ತುಂಬೆ ಹೂವು ಇವತ್ತು ತುಂಬೆ ಹೂವಿನಿಂದ ಶಿವನನ್ನು ಪೂಜೆ ಮಾಡೋದು ಶಿವನಿಗೆ ಶ್ರೇಷ್ಠವಾದ ಹೂವು ತುಂಬೆ ಹೂವು ಅಂತ ಹೇಳ್ತಾರೆ ಪುರಾಣದಲ್ಲಿ ದೇವಾರು ಅಂದರೆ ದೇವಾಸುರರು ಸಮುದ್ರ ಮಥನವನ್ನು ಮಾಡಿದಾಗ ಮೊದಲೇನು ಬಂತು ಕರ್ಕೋಟಕ ವಿಷ ಅದನ್ನು ಶಿವ ಸೇವಿಸ್ತಾನೆ ನೋಡಿ ಶಿವನ ದೇಹವನ್ನು ಸೇರಿದ ವಿಷವನ್ನು ಶಮನ ಮಾಡೋಕ್ಕೋಸ್ಕರ ಪಾರ್ವತಿ ದೇವಿ ತುಂಬೆ ಗಿಡದ ಎಲೆ ಮತ್ತು ಹೂಗಳನ್ನು ಔಷಧಿ ಮಾಡಿಕೊಡ್ತಾಳಂತೆ ಇದನ್ನು ಸೇವಿಸಿದ ಮೇಲೆ ಶಿವನ ಮೇಲೆ ವಿಷದ ಪ್ರಭಾವ ಕಡಿಮೆ ಆಯ್ತಂತೆ ಅಂದಿನಿಂದ ಪುಟ್ಟ ತುಂಬೆ ಹೂ ಇದೆಲ್ಲ ಗಿಡದ ಹೂವು ಇದು ಈಶ್ವರನಿಗೆ ಪ್ರಿಯ ಅಂತ ಅದರಲ್ಲೂ ವಿಶೇಷವಾಗಿ ಶಿವರಾತ್ರಿ ಅಂತ ತುಂಬೆ ಹೂಗಳಿಂದ ಅರ್ಚನೆ ಮಾಡಿದರೆ ಶಿವ ಪ್ರಸನ್ನನಾಗ್ತಾನೆ ಅನ್ನೋ ನಂಬಿಕೆ ಇದೆ ನಿತ್ಯ ಪೂಜೆಗೂ ತುಂಬೆ ಹೂನ ಬಳಸ್ತಾರೆ ಹೆಚ್ಚು ಕಡಿಮೆ ಅಂದರೆ ಈ ತಿಂಗಳಲ್ಲಿ ಈ ಮಾರ್ಚು ಫೆಬ್ರವರಿ ತಿಂಗಳಲ್ಲಿ ಎಲ್ಲ ಕಡೆ ನೋಡಿ ಈ ಗಿಡಗಳನ್ನ ನೋಡ್ತೀವಿ ಬೆಳೆದ ಗಿಡಗಳು ಜನ್ವರಿಯಲ್ಲೇ ನೋಡಿದ್ದೀವಿ ಭಾಳ ಕಡೆ ಎತ್ತರವಾಗಿ ಬೆಳೆದಿರುತ್ತೆ ಬಹಳ ಗಿಡ ತುಂಬ ಬಿಳಿ ಹೂವಿರುತ್ತೆ ಶಿವರಾತ್ರಿ ದಿನ ಹುಡ್ಕೊಂಡು ಹೋಗಿ ಹೂಗಳನ್ನು ತೊಗೊಂಡು ಬರ್ತಾರೆ ಹೂ ಅರಳಿದ ಗಿಡ ಸಿಗೋದೆ ಕಷ್ಟ ಒಂದು ಗಿಡ ಸಿಕ್ಕರೂ ಸಾಕು ಅಂತ ಹುಡುಕ್ತಾ ಹೋಗ್ತೀವಲ್ಲ ಈ ದಿನ ಗಿಡದ ಹೂಗಳನ್ನು ಬಿಡಿಸುವಾಗ ಬಹಳ ಎಚ್ಚರಿಕೆಯಿಂದ ಈಗಾಗಲೇ ಹೇಳ್ದೆಲ್ಲ ಬಿಡಿಸ್ಬೇಕು ಗಿಡದ ಹೂ ಬಿಡಿಸಲು ಒಂದು ಕ್ರಮ ಇದೆ ಗಡಿ ಬಿಡಿ ಅಲ್ಲಿ ಬಿಡ್ಸೋಕ್ಕೆ ಹೋದರೆ ಗಿಡದ ಟೊಂಗೆ ಮುಡಿಯುತ್ತೆ ಅದು ಎಳ್ದೇಳ್ದುಕಿತ್ರೆ ಹೂಗಳು ಬಿಟ್ಟಿರುವ ಚೆಂಡು ಕೈಗೆ ಬರುತ್ತೆ ಹೇಳಿದೆ ನಾನು ಈ ಥರ ಮಾಡಿದರೆ ಬ್ರಹ್ಮ ಹತ್ಯಾ ದೋಷವಿದೆ ಹಾಗೆ ಮಾಡಬೇಡಿ ಸೂಕ್ಷ್ಮವಾಗಿ ಹೂಗಳನ್ನು ಬಿಡಿಸಿ ಅಂತ ಹೇಳ್ತಾರೆ ತುಂಬೆ ಹೂವು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮುಂಚೆನೇ ಹುಡ್ಕೊಂಡು ಕಿತ್ಕೊಂಡು ಬಂದುಬಿಡಿ ಹೊಳೆ ಬದ್ರಿಗೆ ಹೋದರೆ ಸಿಗ್ತಾಯಿತ್ತು ಮುಂಚೆ ಎಲ್ಲ ಈಗ ಎಲ್ಲಾದರೂ ಬೀದಿ ಬದಿಯಲ್ಲಿ ನೋಡಬೇಕು ಅದಕ್ಕೆ ನೀವು ಒಂದು ಗಿಡ ಸಿಕ್ತು ಅಂತ ಹೇಳಿದ್ರೆ ಮೊದಲು ಗಿಡಕ್ಕೆ ಕೈ ಮುಗಿದು ಶಿವನ ಅಷ್ಟೋತ್ರ ಶತನ ಸಣ್ಣ ಪುಟ್ಟ ಸ್ತೋತ್ರಗಳನ್ನು ಹೇಳ್ಕೊಳ್ ಏನು ಬಿಡ ಓಂ ನಮ ಶಿವ ಓಂ ನಮ ಶಿವ ಅಂತ ಹೇಳ್ಕೊಂಡ್ರು ಸಾಕು ಭಯ ಭಯಭಕ್ತಿಯಿಂದ ಹೂಗಳನ್ನು ಬಿಡಿಸ್ಬೇಕು ಒಂದೇ ಒಂದು ಹೂವನ್ನು ಗಿಡದಲ್ಲಿ ಬಿಡಬಾರ್ದು ಆ ಗಿಡದಲ್ಲಿರೋ ಹೂವೇನಾದರೂ ಅದು ಒಣಗಿತ್ತು ಬಾಡಿತ್ತು ಮುರಿದಿತ್ತು ಹೂ ಹುಳ ಹಿಡಿದಿತ್ತು ಅಂತ ಹೇಳಿದರೆ ಅದನ್ನ ಕಿತ್ತು ಕೆಳಗೆ ಹಾಕ್ಕೊಳ್ಳಿ ಆ ಹೂವಿನ ಚೆಂಡು ಅಂದರೆ ಬಿಡ ಅದನ್ನು ಮಾತ್ರ ನೀವು ಕೆತ್ತಬೇಡ್ರಿ ಹೂ ಬಿಡಿಸ್ಕೊಂಡು ಬರ್ತಿರಲ್ಲ ಆ ಬಟ್ಲು ಒಂದು ಬುಟ್ಟಿ ಅದನ್ನು ಸರಿಯಾದ ಜಾಗದಲ್ಲಿಡ್ರಿ ಒಂದು ಎಷ್ಟೆಷ್ಟು ಬಿಡಿಸ್ತಿರೋ ನಿಮಗೆ ಸಿಕ್ಕ ಸಿಗಬೇಕಲ್ಲ ಗಿಡ ಅಷ್ಟು ಪುಣ್ಯ ಸಿಗತ್ತೆ ಅಂತ ಹೇಳಿಬಿಟ್ಟು ನಾವೆಲ್ಲ ಸಣ್ಣವರು ಇರುವಾಗ ಒಂದರಲ್ಲೊಂದು ಆ ಹೂಗಳನ್ನು ಇಟ್ಟು ಚಕ್ಕುಲಿ ಏನೋ ಥರ ಅಂದರೆ ಚಕ್ರ ಮಾಡ್ತಾ ಇದ್ವಿ ಆ ಥರ ಜೋಡಿಸ್ಕೊಳ್ತಾ ಇದ್ವಿ ಇಲ್ಲದ ಓಂ ನಮಃ ತುಂಬ ಇತ್ತು ಅಂದರೆ ಒಂದೊಂದು ಹೂವು ಬಿಡಿಸೋ ಓಂ ನಮಶಿವ ಹೇಳಿ ನೋಡೋಣ ಆಗತ್ತಾ ಅದು ಸಹ ಅಂತ ಈ ದಿನ ಶಿವರಾತ್ರಿ ದಿನ ಮಾತ್ರ ಕೇದ್ಗೆ ಹೂರು ಇರಿಸ್ತಾರೆ ಶಿವನಿಗೆ ಈಗಾಗಲೇ ಒಂದು ಕತೆ ಹೇಳಿದ್ನಲ್ಲ ಕೇದಿಗೆ ಹೂವು ಅಂತ ಹೇಳಿದ್ರೆ ಇಡೋದಿಲ್ಲ ಶಿವನಿಗೆ ಅಂತ ಇಲ್ಲದೆ ಶಿವನಿಗೆ ಕಾಡು ಮತ್ತು ಹೊಳೆ ಬದಿ ಏನೇನು ಗಿಡ ಯಾವುದರಲ್ಲಿ ಹೂವು ಇರ್ತಾ ಅದನ್ನೆಲ್ಲ ತೊಗೊಂಡು ಬಂದು ಪೂಜೆ ಮಾಡಿ ಎಲ್ಲ ಶ್ರೇಷ್ಠ ಅಂತ ಸುರಗಿ ಸಂಪಿಗೆ ನಾಗ ಸಂಪಿಗೆ ಸಂಪಿಗೆ ಕೆಣ ಸಂಪಿಗೆ ಇದೆಲ್ಲ ಒಣಗಿದ ಮೇಲೂ ಅದರ ಸುವಾಸನೆ ಇರ್ತಾರೆ ಅದನ್ನು ಸಹ ಅರ್ಪಿಸ್ಬೋದು ಜಾಜಿ ಕಸ್ತೂರಿ ಸೂಜಿ ಮಲ್ಲಿಗೆ ಎಲ್ಲ ನಂದು ಬಟ್ಲು ರತ್ನಗಂಧಿ ಮುಖ್ಯವಾಗಿ ನಾವು ಪತ್ರೆ ಪತ್ರೆ ಪೂಜೆಯಲ್ಲಿ ಬಿಲ್ಪತ್ರೆ ಇಡಬೇಕು ಶಿವನಿಗೆ ಶಂಖಪುಷ್ಪ ಇದ್ದರೆ ಶಂಖಪುಷ್ಪ ನಾಗಲಿಂಗ ಪುಷ್ಪ ಎಲ್ಲ ಇಡೋದು ಶಿವನ ಅಭಿಷೇಕಕ್ಕೆ ನೀರು ಬಹಳ ಪ್ರಶಸ್ತ ಗಂಗಾ ಜಲ ಹಳ್ಳಿಗಳಿಂದ ರೈತರು ಮುಂಚೆ ಎಲ್ಲ ತಂದು ಕೊಡ್ತಾಯಿದ್ರು ಕಬ್ಬಿನ ಹಾಲು ಎಳ್ನೀರು ಆಕಳ ಹಾಲು ಅದೆಲ್ಲ ಶಿವನಿಗೆ ಅಭಿಷೇಕ ಮಾಡ್ತಾ ಇದ್ದಿದ್ದು ಈಗ ಎಲ್ಲ ಕಡೆ ಸಿಗತ್ತೆ ಎಳ್ನೀರು ಸಿಗುತ್ತೆ ಕಬ್ಬಿನ ಹಾಲು ಸಿಗುತ್ತೆ ಎಲ್ಲ ನಾವು ಉಪಯೋಗಿಸಿ ಹಾಲು ಪಂಚಾಮೃತ ಅಭಿಷೇಕ ಮಾಡೋದು ಬಿಲ್ಪತ್ರೆ ಮರೆಯೋದು ಬೇಡ ಮನೆ ಮುಂದೆ ರಂಗೋಲೆ ಅಂದರೆ ಇದು ಹಬ್ಬದ ಆಚರಣೆ ಅಲ್ವಾ ಮಾಡಿ ನೆ ದಿನಪೂರ್ತಿ ನಾವು ಶಿವನಾಮ ಸ್ಮರಣೆ ಶಿವನಿಗೆ ಸ್ತೋತ್ರಗಳು ಶಿವನಿಗೆ ಹಾಡು ಶಿವನಿಗೆ ಭಕ್ತಿಗೀತೆಗಳು ಎಲ್ಲವನ್ನು ಜಪ ತಪ ಮಾಡಿಕೊಂಡು ಭಜನೆಗಳನ್ನು ಅರ್ಪಿಸೋಣ ಈ ದಿನ ರಜಾ ಇದೆ ಮನೆಯಲ್ಲೆಲ್ಲ ಇರ್ತಾರೆ ಉಪವಾಸ ಮಾಡೋದು ಉಪವಾಸ ಅಂದರೆ ನೀವು ಬರೀ ಹೊಟ್ಟೆಲಿರ್ತೀರ ನಿರಾಹಾರವಾಗಿ ಆಯಿತು ಭಗವಂತನ ಧ್ಯಾನದಲ್ಲೇ ನಾವು ಭಗವಂತನ ಸಮೀಪ ನಮ್ಮ ಮನಸ್ಸನ್ನು ಇಡೋದು ಉಪವಾಸ ಅಲ್ವಾ ಇಲ್ಲದೆ ಹೋದರೆ ನಾವು ಮೊಸರೆ ಇಲ್ಲದಂತಹ ಆಹಾರಗಳನ್ನು ಹಣ್ಣು ಸೇವಿಸ್ಬೋದು ಮೊಸರು ಹಬ್ಲಿಕ್ಕಿ ತಿಂತಾರೆ ಉಪ್ಪಿಟ್ಟು ರಸಾಯನ ಹೆಸರುಬೇಳೆ ಪಾಯಸ ಅನ್ನೋದು ಇದನ್ನೆಲ್ಲ ತಿನ್ನೋದು ಶಿವರಾತ್ರಿ ಬಂದರೆ ಊಟಕ್ಕಿಂತ ಜಾಸ್ತಿ ಇದನ್ನೇ ನಾವು ತಿಂತೀವಲ್ವ ಸೊ ಇದು ಶಿವ ಪಾರ್ವತಿಯರ ಕಲ್ಯಾಣದಂತೆ ಜಾಗರಣೆ ಮಾಡೋದು ನಾಲ್ಕು ಯಾಮ ಪೂಜೆಗಳು ಸೊ ಭಕ್ತಿಯಿಂದ ನಾವು ಶಿವನನ್ನು ಪ್ರಾರ್ಥಿಸೋಣ ಶಿವನ ದೇವಾಲಯಕ್ಕೆ ಹೋಗಿ ಶಿವನ ದರ್ಶನ ಮಾಡೋಣ ಶಿವನ ದರ್ಶನ ಮಾಡದೆ ಹೋದರೆ ಕತ್ತೆ ಜನ್ಮ ಬರುತ್ತೆ ಅಂತ ಅಜ್ಜಿ ಹೇಳ್ತಾಯಿದ್ರು ಹಾಗಾದರೂ ಹೋಗಿ ನಾವು ದೊಡ್ಡ ದೊಡ್ಡ ಕ್ಯೂನಲ್ಲಿ ನಿಂತು ಶಿವನನ್ನು ದರ್ಶನ ಮಾಡೇ ಬರ್ತಾ ಇದ್ವಿ ಈಗ ಬಹಳಷ್ಟು ದೇವಸ್ಥಾನಗಳೆಲ್ಲ ಕಡೆ ಇದೆ ಮರ್ಯಾದೆ ನಾವು ಶಿವನ ದರ್ಶನವನ್ನು ಮಾಡಿ ಭಕ್ತಿಯಿಂದ ಶಿವನಿಗೆ ಒಂದು ನಮಸ್ಕಾರವನ್ನಾದರೂ ಅರ್ಪಿಸಿ ಒಂದು ಬಿಲ್ವ ಪತ್ರೆಯನ್ನು ಇಟ್ಟು ಬೇಡಿಕೊಂಡು ಬರೋಣ ಶುಭವಾಗಲಿ ಎಲ್ಲರಿಗೂ